ಯಾಕೆ ಹೆದರ್ಕೊತೀಯ? ನಾನು ನಿನ್ ಸ್ನೇಹಿತ. ಯಾಕಪ್ಪ ಇಲ್ಲಿ ಯಾಕೆ ಬಂದ್ರಿ? ನಿನಗೋಸ್ಕರನೇ. ನನಗೋಸ್ಕರನಾ? ಯಾಕಪ್ಪ, ನಾನೇನು ತಪ್ಪು ಮಾಡ್ಲಿಲ್ವೇ? ನೀನ್ ಏನ್ ತಪ್ಪು ಮಾಡಿಲ್ವಾ? ಇಲ್ಲಪ್ಪ, ದೇವರಾಣೆಗಳು ನಾನೇನು ತಪ್ಪು ಮಾಡಿಲ್ಲ. ಅವತ್ ನಡೆದದ್ದನ್ನ ಯಾರ ಹತ್ರನು ಹೇಳ್ಬೇಡ ಅಂತ ಹೇಳಿರ್ಲಿಲ್ಲ? ಹೇಳಿದ್ರಿ. ಬಾಯಿ ಬಿಟ್ರೆ ಹೂತು ಬಿಡ್ತೀನಿ ಅಂತಾನು ಹೇಳಿರ್ಲಿಲ್ಲ? ಹೇಳಿದ್ರಿ. ಮತ್ತಾಕದನ್ನ ಮೇಷ್ ಹತ್ರ ಹೇಳಿದೆ? ಅದ್ ನಂಗ್ ಗೊತ್ತಿಲ್ಲಪ್ಪ. ನೀನ್ ಹೇಳಿದೆ, ಆ ಮೇಷ್ ಹೇಗ್ ಗೊತ್ತಾಯ್ತು? ಅದ್ ನಂಗ್ ಗೊತ್ತಿಲ್ಲಪ್ಪ. ನಮ್ ತಾಯಾಳೆಗಳು ನಾನು ಯಾರ ಹತ್ರನು ಹೇಳಿಲ್ಲಪ್ಪ. ಅಪ್ಪ, ನನ್ ನಂಬು. ಇಲ್ಲ, ನಾನ್ ನಿನ್ ನಂಬಲ್ಲ. ನನ್ನ ಮೇಲೆ ನಿಂಗೆ ಕೋಪ ಇದೆ. ನೀನ್ ನನ್ನ ಮಗನೇ ಆದ್ರೂ ಮನೆಯಲ್ಲಿ ಇಟ್ಕೊಳ್ದೆ ಹೀಗ್ ಬೀದಿಲ್ ಬಿಟ್ಟಿದೀನಲ್ಲ ಅನ್ನೋ ರೋಷ ಇದೆ. ಅದಕ್ಕೆ ಸೇಡು ತೀರಿಸ್ಕೊಳ್ತಾ ಇಲ್ಲಪ್ಪ. ಇಲ್ಲಪ್ಪ, ಇನ್ನು ನೀನಿರಬಾರದು. ಮುಗಿಸ್ಬಿಡ್ತೇನೆ. ನಿನ್ ಕೈ ಮುಗಿತೀನಿ. ನಾನು ಸಾಯಿಸ್ಬೇಡಪ್ಪ. ನೀವು ನನಗೆ ಜನ್ಮ ಕೊಟ್ಟು ತಂದೆ ಆದ್ರು ಇದುವರೆಗೂ ನಾನು ಯಾರ ಹತ್ರನೂ ಬಾಯಿ ಬಿಟ್ಟಿಲ್ಲ. ನಾನು ಎಲ್ಲಿ ಬಾಯಿ ಬಿಡ್ತೀನಿ ಅನ್ನೋ ಭಯದಿಂದ ಇವನು ಹುಚ್ಚ, ಇವನ್ ಮಾತ್ರ ಯಾರು ನಂಬೇಡಿದ್ದ? ನೀವೇ ಎಲ್ಲರೂ ಪ್ರಚಾರ ಮಾಡಿದ್ರಿ. ನೀವ್ ಅನ್ಕೊಂಡಾಗೆ ಅವತ್ತಿಂದ ಇವತ್ತರೆಗೂ ನಾನು ಹುಚ್ಚರಾಗಿ ನಟನೆ ಮಾಡ್ತಿದ್ದೀನಿ. ನನ್ನ ನೋವು ನನ್ನ ಆಹಾನೆ ಅನುಭವಿಸ್ತಿದ್ದೀನಿ ವಿನಃ ಬೇರೆ ಯಾರಿಗೂ ನೋವು ಕೊಟ್ಟಿಲ್ಲ, ಬೇರೆ ಯಾರಿಗೂ ಅನ್ಯಾಯ ಮಾಡಿಲ್ಲ. ಅಪ್ಪ, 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 ಅಪ್ಪನ ಕೊಲ್ಬೇಡಪ್ಪ. ಸಾಧ್ಯವಿಲ್ಲ. ನಾನು ಇದುವರೆಗೂ ಮಾಡಿರೋ ಯಾವ ಕೆಲಸಕ್ಕೂ ಒಂದು ಸಾಕ್ಷಿನೂ ಉಳಿಸಿಲ್ಲ. ಏನೋ ನೀನ್ ನನ್ನ ರಕ್ತ ಅಂತ ಇದುವರೆಗೂ ಕರುಣೆ ತೋರಿಸಿಬಿಟ್ಟಿದ್ದೆ. ಆದ್ರೆ ಇವತ್ತು ನೀನು ಸಾಯಲೇಬೇಕು. ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ತೀಯಲ್ಲ, ನನ್ನನ್ನು ಎದುರಿಸಿ ಯಾರು ಬದುಕಿಲ್ಲ. ಅಪ್ಪ ಬೇಡಪ್ಪ, ಬೇಡ. ಹೆತ್ತ ಮಗನ್ನ ತಂದೆ ಕೊಂದ ಅಂತ ನಾನು ಇದುವರೆಗೂ ಕೇಳಿಲ್ಲ. ಮಗನ್ ಕೊಂದು ಪಾಪ ನಿನಗ್ ಬರೋದು ಬೇಡ. ನಾನಿರಬಾರ್ದು ಅಷ್ಟೇ ತಾನೇ, ಹಾಗೆ ಮಾಡ್ತೀನಿ. ನಾನೇ ಸಾಯ್ತೀನಿ. ಏಳೇಳು ಜನ್ಮಕ್ಕೂ ಇಂತ ಹೀನ ಜನ್ಮ ಕೊಡಬೇಡ ಅಂತ ಆ ದೇವರು ಕೇಳ್ಕೊಂಡು ಪ್ರಾಣ ಬಿಡ್ತೀನಿ. ಅಪ್ಪ, ಅಪ್ಪ, ನಂದೊಂದು ಕೊನೆಯ ಆಸೆ. ಸಾಯಕ್ ಮುಂಚೆ ನಿನ್ ಕಾಲಿಗೆ ಒಂದೇ ಒಂದ್ಸಾರಿ ನಮಸ್ಕಾರ ಮಾಡಿ ಸತ್ತು ಹೋಗ್ತೀನಿ. ಅಪ್ಪ, ಎರವಿನ ಸಂಸಾರ. ಓ, ಸಿಲ್ಕ್ ಶರ್ಟ್ ಏನಿಲ್ಲ ಬಾವಿ ಹತ್ರ. ನೀನು ಇಲ್ಲೇ ಏನ್ ಮಾಡ್ತಾ ಇದೀಯ? ಪ್ರಕೃತಿ ಸೌಂದರ್ಯ ನಾ ಇದ್ರಲ್ಲಿ ಸೆರೆ ಹಿಡಿತಾ ಇದ್ದೆ. ನಿಮ್ಮನ್ನು ಸೆರೆ ಹಿಡಿಲ?
ನನ್ನ ಸೆರೆ ಹಿಡಿಯೋರು ಈ ಊರಲ್ಲಿ ಯಾರು ಇಲ್ಲ. ನಾನು ನಿಮ್ಮನ್ನು ಸೆರೆ ಹಿಡಿತೀನಿ ಅನ್ಲಿಲ್ಲ, ರಾಮಾಪುರದ ರಾವಣ ಅಂತ ಒಂದು ಕತೆ ಬರೀತಾ ಇದ್ದೀನಿ. ಕೆಲವು ಫೋಟೋಸ್ ಬೇಕಾಗಿತ್ತು, ಬಹಳ ಹುಡುಕದೆ, ಆದ್ರೆ ಇವತ್ತು ಒಂದು ಒಳ್ಳೆ ಫೋಟೋ ಸಿಕ್ತು. ಆಮೇಲೆ ನನ್ಗೊಟ್ಟು ವಾಯ್ದೆಯಲ್ಲಿ ಇದು ಎರಡನೇ ದಿವಸ ಜ್ಞಾಪಕ ಇರ್ಲಿ.